ಭಾರತಿ, ಸೂರ್ಯನ ಮದುವೆ ತುಂಬಾ ವ್ಯವಸ್ಥಿತವಾಗಿ ಯಾವುದೇ ಕುಂದುಕೊರತೆ ಇಲ್ಲದೆ ನಡೆದೋಯ್ತು. ಲಕ್ಷ್ಮಿ ಬಡತನದಲ್ಲಿ ಹುಟ್ಟಿದ್ರು, ತುಂಬಾ ಸಂಸ್ಕಾರ ಇರುವಂತಹ ಹುಡುಗಿ. ಅಂತಹ ಹುಡುಗಿಯ ಕೈ ಹಿಡಿಯುವುದಕ್ಕೆ ನಮ್ಮ ಸೂರ್ಯ ಪುಣ್ಯ ಮಾಡಿದ್ದ ಅಂತ ಕಾಣುತ್ತೆ ಕಣೆ. ಹೌದು ರೀ, ಈ ಮದುವೆ ಯಾವುದೇ ವಿಘ್ನಗಳಿಲ್ಲದೆ ಸುಸೂತ್ರವಾಗಿ ಆಯ್ತು ರೀ. ಶುಭ ಕಾರ್ಯದಲ್ಲಿ, ಶುಭ ಲಗ್ನದಲ್ಲಿ ಮಾಂಗಲ್ಯ ಧಾರಣೆಯೂ ಆಯ್ತು. ಇನ್ಮೇಲೆ ಅವ್ರ ಜೀವನದಲ್ಲಿ ಸುಖವಾಗಿ ದಾಂಪತ್ಯ ಜೀವನ ನಡೆಸ್ಕೊಂಡು ಹೋಗೋದೊಂದೇ ಬಾಕಿ. ಭಾರತಿ, ಸೂರ್ಯ ಬೆಳದಿಂಗಳ ರಾತ್ರಿಯ ಹುಣ್ಣಿಮೆಯ ಚಂದ್ರ ಇದ್ದಾಗೆ, ಇನ್ನು ಲಕ್ಷ್ಮಿ ಆಕಾಶದಲ್ಲಿ ಮಿನುಗುವ ತಾರೆ. ಇವರಿಬ್ಬರು ಮಾನವಂತರ ಮನೆಯ ಮುತ್ತು ರತ್ನಗಳು. ಆ ರತ್ನಗಳನ್ನ ಜೋಪಾನವಾಗಿ ನೋಡ್ಕೊಳ್ಬೇಕಾದ್ದು ನಮ್ಮ ಕರ್ತವ್ಯ ಅಲ್ವಾ ರೀ? ಮಾತಲ್ಲಿ ಮರೆತು ನೀವು ಸೂರ್ಯ ಲಕ್ಷ್ಮಿನ ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿದ್ದೀರಾ ಅಂತ ಕಾಣಿಸುತ್ತೆ. ಒಟ್ನಲ್ಲಿ ಅವ್ರನ್ನ ಹೊಗಳಿ ಈ ನಿಮ್ಮ ಮನಸ್ಸನ್ನ ತೃಪ್ತಿ ಮಾಡ್ಕೊತಿದ್ದೀರಾ ಅಲ್ವಾ? ನಿಮ್ಮಂತ ಗುಣವಂತನ ಗಂಡನಾಗಿ ಪಡೆಯೋದಕ್ಕೆ ನಾನು 7 ಜನ್ಮದಲ್ಲೂ ಪುಣ್ಯ ಮಾಡಿದ್ದೆ. ನಾನು ಅಷ್ಟೇ ಭಾರತಿ, ನಿನ್ನಂತಹ ಗುಣವತಿಯನ್ನು ಪಡೆಯುವುದಕ್ಕೆ ನಾನು 7 ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಅಂತ ಕಾಣುತ್ತೆ ಅಲ್ವೇ ಚಿನ್ನ? ಈ ಯುಗದ ಆದರ್ಶ ಸತಿಪತಿಗಳಾಗಿ ನಾವು ಬಾಳ್ಬೇಕು ಅಲ್ವಾ? ನಿಮ್ಮ ಆಸೆಯಂತೆ ಎಲ್ಲ ಆಗುತ್ತೆ, ಅದಕ್ಕೆ ನೀವೇನು ಯೋಚನೆ ಮಾಡಬೇಡಿ ರೀ. ಒಟ್ನಲ್ಲಿ ಸೂರ್ಯ ಲಕ್ಷ್ಮಿ ನಾವು ಅನ್ಕೊಂಡ ಹಾಗೆ ಮದುವೆ ಆಯಿತು. ಇನ್ನು ನಮ್ಮ ಆನಂದ್ ಅವನಿಗೊಂದು ಒಳ್ಳೆ ಕಡೆ ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ. ಕೆಂಪು ತಾವರೆ ಆ ನೀರಿಗಾದರೆ ಈ ಹೊನ್ನ ತಾವರೆ ನನ್ನಾಸೆಯಾಸರೆ. ನಿಂತೆಂಬ ಬಳ್ಳಿಗೆ ಮೇಘದಾಸರೆ, ಈ ಹೆಣ್ಣ ಬಾಳಿಗೆ ನಿನ್ನ ತೋಳಿನಾಸರೆ. ಓ ಯುಗಗಳು ಜಾರಿ ಮುರುಳಿದರೇನು, ಆದ ಮೇಲೆ ಬೇರೇನಿದೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ನನ್ನನ್ನು ಸೇರದ ನದಿಯಲ್ಲಿ ಕಾಣುವೆ ನಿನ್ನನ್ನು ಸೇರದೆ ನಾ ಹೇಗೆ ಬಾಳುವೆ ವಿರಹದ ನೋವ ಮರೆಯಲಿ ಜೀವ ಹೂವು ಗಂಧ